हाँ एलू वेलकम टू गृहिणी टीवी फ्रेंड्स नानिवत निम्हे ब्लौज कटिंग फ्रंट पार्ट हे कटमकोड़ती अदकू मदलो नहीं नम चानल सब्सक्राइब आगे सब्सक्राइब बटन क्ली पकली काल आपशन सेलेक्टी नान हाको वीडियो नोटिफिकेशन फस्ट निम्ब फ्रेंड्स ना ब्लौज मेजरमेंट तक मेजरमेंटे नानु ब्लौज कटमा तोर्सकोड़ी नान आगे ब्लो बैक पार्टन कटमकी फ्रेंड्स नान ओपन जगह आलरे वो गेरे हाकी आ गेरे मेले बैक पीस इट्दीनि शोलडर् ईदूवरे तकनी ईदूवरे मार्कता शोलडर नेक् बीड़ू एरू मुखाकी अलगू वो मार्कोती चेस्ट रौंड एंटू मुखाल अलग नान मार्कोतनी मत बैक डौन मेले बैक पार्ट डौन मेले हाफ इंचस् मेले के नानु मार्कोतनी मार्कमी अलग वो गेरे हाकोतनी बैक पार्ट यो अदे नान स्वल्प मार्क कड़े लाइट मार्कोतनी फ्रेंड फ्रेंड नहीं बैक पार्ट वीडियो नोड़े कड़े डिस्क्रिप्शन बॉक्सली लिंक को अलग नहीं नोड़ आर्मोल मार्कोतनी बैक पार्ट इल्दे सह ना फ्रंट पार्टन कटमबू अदे अंत नेक्स्ट वीडियो तोर्सकोड़ी फ्रेंड्स मार्क आगे बैक पार्ट आवश्यकता नान तेता नान मार्कना अलोन गेरे हाकोतनी फ्रेंड्स नानी फ्रंट पार्ट के ना एक्स्ट्रा ऐन सेरसो तोर्सकोड़ी फ्रेंड फुल लेंथ 13.5 इदे नानु हाफ इंचस् माइनस 13 गे शोल्डर इंदा डाउन गे 13 इंच मार्क मार्कोतीनी मार्क माडिरो जगक्के नानु इल्ली लाइन हाकोतीनी रौंड 8.75 इदे अदक्के 3/4 इंचस् आड माडि डौन 13 इंच मार्कल अली 9.5 मार्कोतनी मत 1/2 इंचस् मार्कोतनी नर चेस्ट रौंड बाटमू गेरे हाकोतनी मेलगढ़ 2/4 इंचस् मार्कोतनी फ्रंट टिप 7 अदे अर्ध इंच सेसि 7.5 मार्कोतनी अर्ध इंचस शोलडर जॉइंटिंग होते मत अलू 2/4 इंचस आने के मार्कमी अल बॉक्स हाकोतनी एक ना यहा शेपल बेको नम्बिष्ट बंद शेपन ना मार्कबूद नानी डायमंड शेपल मार्कोतनी नार्मल ना हाकि लाइन तक स्वल्प शेप को फ्रंट आर्मोल सल चेको 8.5 बे हाफ इंचस् डाटे अंत हो फ्रंट पट्टी मार्कोतनी 13 इंचस् मार्क जगद मेल की 1/2 इंचस् मार्कोतनी क्रास आगे 3/2 इंचस् मार्कोतनी नान तक 35 मेजरमेंटे 3/2 मेजरमेंट मार्को इू चेस्ट मेजरमेंट कमी अदू सह कमी आगते डार्क फोल्डिंग काल इंचस् मार्कोतनी इू सह चेस्ट मेजरमेंट मेले डिपेंड आगते फ्रेंड्स इंचस् मार्कोतनी निम्हे 4 डॉट बेड़ अरे इंचस् मार्कमी इला हाफ इंचस् मार्को ना 4 डॉट यूज़ अली हाफ इंचस् नानु मार्कोतनी नान तोर्सी रीति गेरे हाकोली
ನಾನೀಗ ಬಿ ಪಾಯಿಂಟ್ ಮೆಜರ್ಮೆಂಟ್ ತೊಗೋತಾ ಇದ್ದೀನಿ. ಮೂರು ಪಾಯಿಂಟು ಶೋಲ್ಡರಿಂದ ಡೌನ್ಗೆ 10 inches ಇದೆ. ಶೋಲ್ಡರ್ ಫೋಲ್ಡಿಂಗ್ ಹತ್ರ 5 inches ಸೇರಿಸಿ 10.5 inches ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ 10.5 inches ಮಾರ್ಕ್ ಮಾಡಿದ ಜಾಗದಿಂದ ಡೌನ್ಗೆ 3 inches ಮಾರ್ಕ್ ಮಾಡ್ಕೋಬೇಕು. ಇದು ಡಾಟ್ ಪಾಯಿಂಟ್ ಆಗುತ್ತೆ. ಈಗ ಆ ಡಾಟ್ ಪಾಯಿಂಟ್ನ ಈ 1.25 inches ಇದೆಯಲ್ಲ ಅಲ್ಲಿಂದ ನಾವು ಶೇಪ್ ಕೊಡಬೇಕು. ಈಗ ನಾನು ತೋರಿಸಿ ರೀತಿ ಗೆರೆ ಹಾಕ್ಕೊಳ್ಳಿ. ಆರ್ಮೋಲ್ ಹತ್ರ ಬರೋ ಡಾಟ್ನ ಇಲ್ಲಿ ಫಸ್ಟ್ ಲೈನ್ ತೊಗೊಂಡಿದ್ದೀವಲ್ಲ ಆ ಲೈನಿಂದ ಅಲ್ಲಿಗೆ ಸ್ಟ್ರೈಟಿಗೆ ಇಟ್ಕೊಂಡು ಆ ಲೈನಿಗೆ ಸೇರೋ ಥರ ಗೆರೆ ಹಾಕೋಬೇಕು. ಸುಮಾರು ಅರ್ಧಕ್ಕೆ ಹಾಕಿ ಅಲ್ಲಿಗೆ ನಾವು ಶೇಪ್ ಕೊಡ್ಕೋತೀವಿ. ಅದು ಸುಮಾರು 1-2 inches ಇರುತ್ತೆ. ಈ ಡಾಟ್ ಪಾಯಿಂಟಿಂದ ಆ ಪಾಯಿಂಟ್ಗೆ 2 inches ಇರುತ್ತೆ. ಮತ್ತು ಸೈಡಲ್ಲಿ ಒಂದು ಮಾರ್ಕ್ ಮಾಡ್ಕೋತೀನಿ. ಈ ಕಡೆ ಒಂದು ಮಾರ್ಕು, ಈ ಕಡೆ ಒಂದು ಮಾರ್ಕು. ಟೋಟಲ್ ಎಲ್ಲ ಕಡೆಯಿಂದನೂ ಈ ಡಾಟ್ ಪಾಯಿಂಟಿಂದ 2.5 inches ಗ್ಯಾಪ್ ಇರುತ್ತೆ. ಈ ಲೆಂತಲ್ಲಿ ಸೆಂಟ್ರಿಗೆ ಮಾರ್ಕ್ ಮಾಡಿಕೊಂಡು ಈ ಡಾಟ್ಗೆ ನಾವು ಸೇರಿಸ್ಕೋಬೇಕು. ಕಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದ್ಸಲ ರೀಚೆಕ್ ಮಾಡ್ಕೊಳ್ಬೇಕು. ಈ 4 ಡಾಟ್ ಪಾಯಿಂಟ್ಗಳನ್ನು ಸೇರಿಸಿದ್ರೆ ಡೈಮಂಡ್ ಶೇಪ್ ಬರುತ್ತೆ. ಡೈಮಂಡ್ ಶೇಪ್ ಬಂದರೆ ಅದು ಪರ್ಫೆಕ್ಟ್ ಆಗಿದೆ ಅಂತ. ಫ್ರೆಂಡ್, ನಾನೀಗ ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ಕಟ್ ಮಾಡಿದ ಮೇಲೆ ಎಲ್ಲ ಸೈಡು ಮಾರ್ಕ್ ಇರೋ ಜಾಗದಲ್ಲೆಲ್ಲ ಒಂದೊಂದು ನಾಚ್ ಮಾಡ್ಕೋತೀನಿ. ಫ್ರೆಂಡ್ಸ್, ಈಗ ಬ್ಯಾಕ್ ಸೈಡು ಫ್ರಂಟ್ ಸೈಡ್ ಎರಡು ಇಟ್ಟು ನಾವು ಮೆಜರ್ಮೆಂಟ್ ಮಾಡ್ಕೋತಿದ್ದೀನಿ. ಫ್ರಂಟು 3 inches ಇದೆ, ಅದಕ್ಕೆ 1 inch ಸೇರಿಸಿ 4 inches ಫ್ರಂಟ್ ಪಟ್ಟಿ ರೆಡಿ ಮಾಡಬೇಕು. ಮತ್ತು ಕ್ರಾಸಲ್ಲಿ 2 inches ಇದೆ, ಅದಕ್ಕೆ 1 inch ಸೇರಿಸಿದ್ರೆ 3, ಟೋಟಲ್ 4 ಮತ್ತು 3. ಇದು ಕ್ರಾಸ್ ಬೆಲ್ಟ್ಗೆ ನಾವು ಬೇಕಾಗಿರೋ ಮೆಜರ್ಮೆಂಟು. ಫ್ರೆಂಡ್ಸ್, ನಾನು ಒಂದು ಪೀಸ್ ತೊಗೊಂಡಿದ್ದೀನಿ, ಉಳಿದಿರೋ ಪೀಸ್ನೇ ಅದನ್ನು ಅಳತೆ ಮಾಡ್ಕೊಂಡು ಒಂದು ಗೆರೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ನಾನು ಆ ಗೆರೆ ಮೇಲೆ ನನ್ನ ಫ್ರಂಟ್ ಪೀಸ್ ಇಡ್ತಾ ಇದ್ದೀನಿ. ನಾನು ಇಟ್ಟಿರೋ ರೀತಿ ನೀವು ಇಟ್ಕೊಳ್ಳಿ. ಎಲ್ಲ ಕಡೆ ಏರುಪೇರಾಗ್ದಂಗೆ ನೋಡ್ಕೊಂಡು ಇಟ್ಕೋಬೇಕು. ಆ ನಂತರ ಫಸ್ಟ್ 1.5 inches ಮಾರ್ಕ್ ಮಾಡಿರೋ ಜಾಗದಿಂದ ಡೌನ್ಗೆ ನಾನು 3-4 inches ಮಾರ್ಕ್ ಮಾಡ್ತಾಯಿದ್ದೀನಿ. ಎಡ್ಜಲ್ಲಿ 3 inches ಮಾರ್ಕ್ ಮಾಡ್ತಾಯಿದ್ದೀನಿ. ಅಲ್ಲಿಗೆ ನಾನು ಗೆರೆ ಹಾಕೋತೀನಿ. ಫ್ರೆಂಡ್ಸ್, 1.5 inches ಮಾರ್ಕು ಮತ್ತು 3.5 inches ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಡಾಟ್ ಪಾಯಿಂಟ್ನ ಫೋಲ್ಡ್ ಮಾಡಿ ಪೀಸ್ ಸ್ಟ್ರೈಟಾಗಿ ಇಟ್ಟಾಗ ಎಲ್ಲಿಗೆ ಎಂಡ್ ಆಗುತ್ತೆ ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಬ್ಲೌಸ್ ಹೊಲಿದಾಗ ಸ್ವಲ್ಪ ಚಿಕ್ಕದು ಆಗಬಾರ್ದು ಅಂತ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಈಗ ನಾನು ಅದನ್ನ ಲೈನ್ ಹಾಕೋತೀನಿ ಆ ಜಾಗಕ್ಕೆ, ಮಾರ್ಕ್ ಮಾಡಿರೋ ಜಾಗಕ್ಕೆಲ್ಲ ಲೈನ್ ಹಾಕೋತೀನಿ. ಕಟ್ ಮಾಡ್ಕೊಂಡು ಆಮೇಲೆ ಒಂದ್ಸಲ ಫ್ರಂಟ್ ಪಾರ್ಟ್ ಇಟ್ಟು ಪಟ್ಟಿ ಪೀಸ್ ಮೇಲೆ ಚೆಕ್ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ಫ್ರೆಂಡ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಮರಿನೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಆ್ಯಂಡ್ ಬಾಯ್.